ಮಹೇಂದ್ರ XUV 500 WEI 450,000 ಗೆ ಕೊಡ್ತೀನಿ 12 ಮಾಡೆಲ್ 4.5 ಲಕ್ಷಕ್ಕೆ 4.5 ಲಕ್ಷಕ್ಕೆ 1 ಲಕ್ಷದ 45,000 ಗೆ ಮಾಡ್ಸ್ಕೊಡ್ತೀನಿ ಫೈನಲ್ ಆ ಸರ್ ಅದು ಬನ್ನಿ ಮುಂದೆ ಬರಲಿ 65,000 ಗೆ ಮಾಡ್ಸ್ಕೊಡ್ತೀನಿ ಹೋಗಿ ಸರ್ 2,65,000 ಕ್ಕೆ ವಿತ್ ಕರ್ನಾಟಕ ನಂಬರ್ ಡಿಸೈರ್ ಕೊಡ್ತಾ ಇದ್ದೀರಾ ವಿತ್ ಕೆ ನಂಬರ್ ನಿಮಗೆ 1,70,000 ಗೆ ಮಾಡ್ಸ್ಕೊಡ್ತೀನಿ ಸರ್ 1,70,000 ಕ್ಕೆ ಆಲ್ಟೋ 1,70,000 ಕ್ಕೆ ಆಲ್ಟೋ ಕೊಡ್ತೀನಿ LX ವೇರಿಯಂಟ್ ಮಾಡೆಲ್ ಸರ್ 2010 395 ಗೆ ಮಾಡ್ಸ್ಕೊಡ್ತೀನಿ ಸರ್ 3,95,000 ಕ್ಕೆ 100% 13 ಮಾಡೆಲ್ ಸಿಂಗಲ್ ಓನರ್ VDI ಶಿಫ್ಟ್ ಕೊಡ್ತಾ ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಅವರ್ YouTube ಚಾನೆಲ್ ಅಂಡ್ Facebook ಪೇಜ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ ಅಂಡ್ ಚೆನ್ನಾಗಿರಿ ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅಂದ್ರೆ ನಮ್ಮ ಜೈನಗರ 430 ಬ್ಲಾಕ್ ಸ್ವಾಗತ್ ಮೇನ್ ರೋಡ್ ನಲ್ಲಿ ಇರುವಂತ ಆಲ್ಫಾ ಕಾರ್ ನೆಟ್ವರ್ಕ್ ಗೆ ಬಂದಿದ್ದೀನಿ ಆಲ್ಫಾ ಕಾರ್ ನೆಟ್ವರ್ಕ್ ನಲ್ಲಿ ಇದಕ್ಕೂ ಮುಂಚೆ ಸಾಕಷ್ಟು ವಿಡಿಯೋಗಳು ಮಾಡಿದೀವಿ ಅಂಡ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ರೆ ಸೋ ಅದರಿಂದ ಇವತ್ತು ಆಲ್ಮೋಸ್ಟ್ ಒಂದು 4-5 ಮಂತ್ಸ್ ಗ್ಯಾಪ್ ಆದ್ಮೇಲೆ ಇನ್ನೊಂದು ವಿಡಿಯೋ ಮಾಡ್ತಾ ಇದೀವಿ ಅಂಡ್ ಏನಿಕ್ ಮಾಡಿಲ್ಲ 4-5 ಮಂತ್ಸ್ ಗ್ಯಾಪ್ ನಲ್ಲಿ ಅಂತ ಕೇಳೋಣ ನಮ್ಮ ತೌಸಿಫ್ ಅವರನ್ನ ಸರ್ ನಮಸ್ಕಾರ ನಮಸ್ಕಾರ ಹೇಮಂತ್ ಚೆನ್ನಾಗಿ ಚೆನ್ನಾಗಿದ್ದೀರಾ ಸರ್ ಓ ಐ ಆಮ್ ಗುಡ್ ನೀವು ಹೇಗಿದ್ದೀರಾ ಚೆನ್ನಾಗಿದ್ದೀನಿ ಹಾ ಅಂಡ್ ಏನಿಕ್ ಮಾಡ್ಸಿಲ್ಲ ಸರ್ ಒಂದು 4-5 ಮಂತ್ಸ್ ಗ್ಯಾಪ್ ಆಗಿತ್ತಲ್ಲ 4-5 ಮಂತ್ಸ್ ಗ್ಯಾಪ್ ಅಂದ್ರೆ ಗಾಡಿ ಹೆಂಗ್ ಬರ್ತಾ ಇತ್ತು ಹಂಗೆ ಸೇಲ್ ಆಗ್ತಾ ಇತ್ತು ಅದಕ್ಕೋಸ್ಕರ ಸ್ಟಾಕ್ ಹೆಂಗ್ ಬರ್ತಾ ಇತ್ತು ಸ್ಟಾಕ್ ಕಡಿಮೆ ಆಗ್ತಾ ಇತ್ತು ಇವಾಗ ಸ್ಟಾಕ್ ಜಾಸ್ತಿ ಮಾಡ್ಸಿದೀವಿ ಸ್ಟಾಕ್ ಐತೆ ಅದಕ್ಕೋಸ್ಕರ ನಿಮಗೆ ಕರ್ಜಿಟ್ ಮಾಡೋಣ ಅಂತ ನಿಮಗೆ ಕರ್ದಿದ್ದೀನಿ ಸೋ ಅದರಿಂದ ವಿಡಿಯೋ ಮಾಡಕ ಆಗಿರಲಿಲ್ಲ ಅಂಡ್ ಇವತ್ತು ಎಷ್ಟು ಇರಬಹುದು ಸರ್ ಸ್ಟಾಕ್ ಎಲ್ಲ ಸರ್ ನನ್ನತ್ರ ಇವಾಗ ಆಲ್ಮೋಸ್ಟ್ 18 ಟು 20 ವೆಹಿಕಲ್ಸ್ ಐತೆ ಇವಾಗ 18 ಟು 20 ವೆಹಿಕಲ್ಸ್ ಐತೆ ಗ್ಯಾರೇಜ್ ಅಲ್ಲಿ ನಿಮಗೆ ಒಂದು 9 ಗಾಡಿ ಐತೆ ಎಲ್ಲ ಟಚ್ ಅಪ್ ಪಾಲಿಶ್ ಕೊಟ್ಟಿದ್ದೀನಿ ಪೋಲೋ ಐತೆ ಇಟಿಯೋಸ್ ಐತೆ ಮತ್ತೆ ಲಾರಾ ಐತೆ ಇನ್ನೊಂದು ಶಿಫ್ಟ್ ಐತೆ ಹೋಂಡಾ ಸಿಟಿ ಐತೆ ಎಲ್ಲಾ ಬ್ರ್ಯಾಂಡ್ ಕಾರ್ಗಳು ಇದೆ ಎಲ್ಲ A to Z ಐತೆ ಹೋಂಡಾ ಜಾಜ್ ಐತೆ ಕಡಿಮೆ ಓಡಿರೋದು ಜಸ್ಟ್ 37,000 ಓಡಿದೆ ಹೋಂಡಾ ಜಾಜ್ ಓಕೆ ಅಂಡ್ ಬನ್ನಿ ಆಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂಡ್ ನೀವಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ಗೆ ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ ಅಂಡ್ ಕೊನೆವರೆಗೂ ನೋಡಿ ವಿಡಿಯೋನ ಸೋ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ರೆಡಿನಾ ಸರ್ ಓಕೆ ರೆಡಿ ಫ್ರೆಂಡ್ಸ್ ಫಸ್ಟ್ ನೀವು ನೋಡ್ತಾ ಇರಬಹುದು ಒಂದು ಹ್ಯುಂಡೈ ವರ್ನಾ ತೋರಿಸ್ತಾ ಇದ್ದಾರೆ ಸೋ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀರಾ ಸರ್ ವರ್ನಾ ಸರ್ 2011 ಮಾಡೆಲ್ ಹ್ಯುಂಡೈ ವರ್ನಾ ಫ್ಲೂಡಿಕ್ EX ಸೆಕೆಂಡ್ ಓನರ್ 1 ಲ್ಯಾಕ್ ಓಡಿದೆ 1 ಲ್ಯಾಕ್ ಕಿಲೋಮೀಟರ್ ಡ್ರಿವನ್ ಆಗಿದೆ EX ವೇರಿಯಂಟ್ ಡ್ರಿಫೋಗರ್ ಎಲ್ಲಾನು ಬರುತ್ತೆ ಅಂಡ್ ನಿಮಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಅನ್ಸುತ್ತೆ ಗಾಡಿ ಸಿಂಗಲ್ ಏರ್ ಬ್ಯಾಗ್ ABS ಬರುತ್ತೆ ಸರ್ ಇದರಲ್ಲಿ ಅಲಾಯ್ ವೀಲ್ಸ್ ಬರಲ್ಲ ನಿಮಗೆ ನಿಮಗೆ ವಾಲ್ಯೂಮ್ ಅಡ್ಜಸ್ಟ್ಮೆಂಟ್ ಎಲ್ಲ ಸ್ಟೇರಿಂಗ್ ನಲ್ಲೇ ಬರುತ್ತೆ ಅಂಡ್ ಇನ್ ಬಿಲ್ಟ್ ಸಿಸ್ಟಮ್ ಇದೆ ಗಾಡಿನಲ್ಲಿ ಲೆದರ್ ಸೀಟ್ ಕವರ್ಸ್ ಇದೆ ಲೆದರ್ ಸೀಟ್ ಕವರ್ಸ್ ತುಂಬಾ ಚೆನ್ನಾಗಿದೆ ವೇರಂಟ್ ಏನು ಆಗಿಲ್ಲ ಅಂಡ್ ವುಡನ್ ಫಿನಿಶಿಂಗ್ ಎಲ್ಲ ಇದೆ ಆಂಬಿಯನ್ಸ್ ಪೇಂಟ್ ಸೊ ಪ್ರೈಸಿಂಗ್ ಎಲ್ಲ ಏನ್ ಹೇಳ್ತಾ ಇದ್ರ ಸರ್ ಸರ್ 4,25,000 ಕೊಟ್ಟು ಮಾಡ್ತಾ ಇದೀನಿ ನಿಮ್ ವಿವರ್ಸ್ ಬಂದ್ರೆ ಯಾರು ಬಂದ್ರೂ 4 ಲ್ಯಾಕ್ಸ್ ಗೆ ಮಾಡಿಸ್ಕೊಡ್ತೀನಿ ಸರ್ 4 ಲಕ್ಷಕ್ಕೆ ಹಣ ಕೊಡ್ತಾ ಇದ್ದೀರಾ 100% 4 ಲಕ್ಷಕ್ಕೆ ಜೆನ್ಯೂನ್ ವೆಹಿಕಲ್ ಫುಲ್ಲಿ ಶೋರೂಮ್ ಟ್ರ್ಯಾಕ್ ದಲ್ಲಿ ಇರೋದು ಗಾಡಿ ಓಕೆ ಓಕೆ ಅಂಡ್ ಅದರಲ್ಲೂ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಬಂದ್ರೆ ಬನ್ನಿ ಮಾಡಿಸ್ಕೊಡೋಣ 4 ಲಕ್ಷನೂ ಅಲ್ಲ ಅದರಲ್ಲೂ ಕಡಿಮೆ ಆಗುತ್ತಂತೆ ನೋಡಿಕೊಂಡು ಬಂದು ತಗೊಳ್ಳಿ ಒಂದು ಹ್ಯುಂಡೈ ಐಟನ್ ಇದೆ ಐಟನ್ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಇದೇಷ್ಟೇ ಮಾಡಿ ಸರ್ ಗಾಡಿ ಸರ್ 2009 ಮಾಡೆಲ್ 2010 ರಿಜಿಸ್ಟ್ರೇಷನ್ ಆಗಿರೋದು ಐಟನ್ ಮ್ಯಾಗ್ನಾ 2,25,000 ಕೊಟ್ಟು ಮಾಡ್ತಾ ಇದ್ದೀನಿ 2,10,000 ಗೆ ಕೊಟ್ಬಿಡ್ತೀನಿ ಸರ್ 10 ಮಾಡೆಲ್ ಐಟನ್ ಅಂಡ್ ಆರ್ಮಿ ಯೂಸ್ ಮಾಡಿರುವಂತ ವೆಹಿಕಲ್ ಜಸ್ಟ್ 70,000 ಡ್ರೈವ್ ಆಗಿದೆ ಏನೇನ್ ಬರುತ್ತೆ ಸರ್ ಮ್ಯಾಗ್ನಾ ಮ್ಯೂಸಿಕ್ ಸಿಸ್ಟಮ್ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಬರುತ್ತೆ ಲೆದರ್ ಸೀಟ್ ಕವರ್ಸ್ ಇದೆ ಅಂಡ್ ಅದು ಕೂಡ ತುಂಬಾ ಚೆನ್ನಾಗಿದೆ ಸೊ ಪ್ರೈಸಿಂಗ್ ವೈಸ್ ಏನಾದ್ರೂ ನೆಗೋಷಿಯಬಲ್ ಆಗುತ್ತೆ ಇನ್ನು ನೆಗೋಷಿಯಬಲ್ ಆಗುತ್ತೆ ನಿಮ್ ವ್ಯೂವರ್ಸ್ ಯಾರು ಬಂದ್ರೂ 2 ಲ್ಯಾಕ್ಸ್ ಗೆ ಮಾಡಿಸ್ಕೊಡ್ತೀನಿ ಸರ್ 2 ಲಕ್ಷ 2 ಲಕ್ಷಕ್ಕೆ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಜರ್ಮನ್ ಕಾರು ಫೋಕ್ಸ್ ವ್ಯಾಗನ್ ಪೋಲೋ ಇದೆ ಪೋಲೋ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಇದೇಷ್ಟೇ ಮಾಡಿ ಸರ್ ಸರ್ 2013 ಮಾಡೆಲ್ ವೋಲ್ಕ್ಸ್ ವ್ಯಾಗನ್ ಪೋಲೋ ಟ್ರೆಂಡ್ ಲೈನ್ ಸಿಂಗಲ್ ಓನರ್ ಗಾಡಿ ಜಸ್ಟ್ 85,000 ಓಡಿದೆ ಡೀಸೆಲ್ ಗಾಡಿ ಟ್ರೆಂಡ್ ಲೈನ್ ವೇರಿಯಂಟ್ ಸರ್ ಟ್ರೆಂಡ್ ಲೈನ್ ವೇರಿಯಂಟ್ ಅಂದ್ರೆ ಬೇಸಿಕ್ ಬೇಸಿಕ್ ವಿತ್ ಕೆ ನಂಬರ್ ನಿಮಗೆ ನಾನು 365 ಕೊಟ್ ಮಾಡ್ತಾ ಇದ್ದೀನಿ ನಿಮ್ ವ್ಯೂವರ್ಸ್ ಯಾರು ಬಂದ್ರೂ 3,45,000 ಗೆ ಮಾಡಿಸ್ಕೊಡ್ತೀನಿ 3,45,000 ಕರ್ನಾಟಕ ನಂಬರ್ ಜೊತೆಗೆ ಕರ್ನಾಟಕ ಹಾ ಸರ್ ಅಂಡ್ ಫೀಚರ್ಸ್ ಏನೇನು ಬರ್ತದೆ ಸರ್ ಇದರಲ್ಲಿ ಫ್ಯೂಚರ್ಸ್ ಇದ್ರಲ್ಲಿ ಫ್ರಂಟ್ ಪವರ್ ವಿಂಡೋಸ್ ಬರುತ್ತೆ ಪವರ್ ಸ್ಟೇರಿಂಗ್ ಬರುತ್ತೆ AC ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಅಂಡ್ ಫ್ರಂಟ್ ಟೂ ಮಾತ್ರ ಪವರ್ ವಿಂಡೋಸ್ ಬರುತ್ತೆ ಟ್ರೆಂಡ್ ಲೈನ್ ದಲ್ಲಿ ಬರಿ 2 ಪವರ್ ವಿಂಡೋಸ್ ಬರೋದು ಸೊ ಪೋಲೋದು ಕಂಡೀಷನ್ ನೋಡ್ತಾ ಇರ್ಬೋದು ತುಂಬಾನೇ ಚೆನ್ನಾಗಿದೆ ನೀವು ಬಂದು ಒಂದ್ಸಲ ಟೆಸ್ಟ್ ಎಲ್ಲ ಮಾಡಿ ನೋಡಿ ಪೆಟ್ರೋಲ್ ಡೀಸೆಲ್ ಸರ್ ಇದು ಡೀಸೆಲ್ ವೇರಿಯಂಟ್ ಎಷ್ಟು ಡ್ರೈವನ್ ಆಗಿದೆ ಸರ್ ಸರಿ 85,000 ಡ್ರೈವನ್ ಆಗಿದೆ 85,000 ಕಡಿಮೆ ಅಂತಾನೆ ಹೇಳ್ಬೋದು ಡೀಸೆಲ್ ಇಂಜಿನ್ ವೆಹಿಕಲ್ ಮೈಲೇಜ್ ಎಷ್ಟು ಬರ್ಬೋದು ಸರ್ ಸಿಟಿದಲ್ಲಿ ನಿಮ್ಗೆ ಆರಾಮಾಗಿ 15-16 ಬರುತ್ತೆ ಹೈವೇದಲ್ಲಿ 20 ಬರುತ್ತೆ ಸರ್ 20 ಬರುತ್ತೆ ಸೊ ಪ್ರೈಸಿಂಗ್ ಇನ್ನೊಂದು ಹೇಳಿ ಸರ್ ಸರ್ ಪ್ರೈಸಿಂಗ್ ನಿಮ್ ವ್ಯೂವರ್ಸ್ ಬಂದ್ರೆ ಹೋಗ್ಲಿ ಸರ್ 340 ಗೆ ಮಾಡಿಸ್ಕೊಡ್ತೀನಿ 3,40,000 ಪೋಲೋ ಕೊಡ್ತಾ ಇದೀರ ಪೋಲೋ ಕೊಡ್ತಾ ಇದೀವಿ ಓಕೆ ಅದು ಕೂಡ ವಿತ್ ಕರ್ನಾಟಕ ನಂಬರ್ ನೆಕ್ಸ್ಟ್ ನೋಡ್ತಾ ಇರ್ಬೋದು ಒಂದು ಮಾರುತಿ ಸುಜುಕಿ ರಿಡ್ಸ್ ಇದೆ ಇದೇ ಸ್ನೇಹ ಮಾಡಿ ಸರ್ 2011 ಮಾಡೆಲ್ ಮಾರುತಿ ಸುಜುಕಿ ರಿಡ್ಸ್ VDI ಇತ್ತು ಸೆಕೆಂಡ್ ಓನರ್ 1 ಲ್ಯಾಕ್ ಡ್ರೈವ್ ಆಗಿದೆ 1 ಲಕ್ಷ ಕಿಲೋಮೀಟರ್ ಡ್ರಿವನ್ ಆಗಿದೆ ಫ್ಯೂಚರ್ಸ್ ಎಲ್ಲ ಏನೇನು ಫ್ಯೂಚರ್ಸ್ ಅಂದ್ರೆ ನೋಡಕ್ ಹೋದ್ರೆ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ AC ಎಲ್ಲ ಬರುತ್ತೆ ಸರ್ ಅಂಡ್ ಫ್ಯಾಬ್ರಿಕ್ ಸೀಟ್ ಕವರ್ಸ್ ಇದೆ ಗಾಡಿನಲ್ಲಿ ತುಂಬಾ ಚೆನ್ನಾಗಿದೆ ನೋಡಬಹುದು VDI ವೇರಿಯಂಟ್ ಇದು ರಿಡ್ಸು
ಎಷ್ಟು ಬರ್ಬೋದು ಸರ್ ಮೈಲೇಜ್ ಅಲ್ಲ ಸರ್ ಸಿಟಿದಲ್ಲಿ ಆರಾಮಾಗಿ ನಿಮಗೆ 16 17 ಬರುತ್ತೆ ಹೈವೇದಲ್ಲಿ 20 22 ಬರುತ್ತೆ ಸರ್ 20 22 ವರೆಗೂ ಬರುತ್ತೆ ಆರಾಮಾಗಿ ಡೀಸೆಲ್ ವೇರಿಯಂಟ್ ಸರ್ ಓನರ್ಶಿಪ್ ಸೆಕೆಂಡ್ ಓನರ್ ಆಗಿದೆ 10 ಮಾಡೆಲ್ ಅಲ್ವಾ ಸರ್ 11 ಮಾಡೆಲ್ 11 ಮಾಡೆಲ್ ರಿಡ್ಜ್ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ 365000 ಕೋಟ್ ಮಾಡ್ತಾರೆ ರೀಸನಬಲ್ ಕೊಡಬೇಕು ಸರ್ 100% 365 ಕೋಟ್ ಮಾಡ್ತಾ ಇರೋದು ನಿಮ್ಮ ವ್ಯೂವರ್ಸ್ ಬಂದ್ರೆ 340000 ಗೆ ಮಾಡಿಸ್ಕೊಡ್ತೀನಿ 340000 ಕ್ಕೆ 11 ಮಾಡೆಲ್ ರಿಡ್ಜ್ ಸೆಕೆಂಡ್ ಓನರ್ ಗಾಡಿ ಕೊಡ್ತಾ ಇದೀನಿ ಓಕೆ ಓಕೆ ಅಂಡ್ ಅದು ಕೂಡ ಡೀಸೆಲ್ ಇಂಜಿನ್ ಅಲ್ವಾ ಸರ್ ಡೀಸೆಲ್ ಇಂಜಿನ್ ಅಂಡ್ ನೆಕ್ಸ್ಟ್ ಒಂದು ಹ್ಯುಂಡೈ i20 ಇದೆ ಸೆಕೆಂಡ್ ಜನರೇಷನ್ ಶೇಪ್ ಅಂತಾನೆ ಹೇಳಬಹುದು ಇದೇಷ್ಟೇ ಮಾಡೆಲ್ ಸರ್ ಗಾಡಿ ಸರ್ ಇದು 2012 ಮಾಡೆಲ್ ಹ್ಯುಂಡೈ i20 ಮ್ಯಾಗ್ನಾ ಇದು ಹ್ಯುಂಡೈ i20 ಮ್ಯಾಗ್ನಾ ವೇರಿಯಂಟ್ ಆ ಓಕೆ ಓಕೆ ಎಷ್ಟು ಡ್ರೈವನ್ ಆಗಿದೆ ಸರ್ ಗಾಡಿ ಸರ್ ಜಸ್ಟ್ 37000 ಡ್ರೈವ್ ಆಗಿದೆ 37000 ಕಿಲೋಮೀಟರ್ ಡ್ರೈವ್ ಆಗಿದೆ ಫುಲ್ಲಿ ಶೋರೂಮ್ ಮೇಂಟೇನ್ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇರೋದು ಹ ಹ ನೋಡ್ತಾನೆ ಇರಬಹುದು ಇಂಟೀರಿಯರ್ ವೈಸ್ ಕೂಡ ನೋ ಏನೇನ್ ಬರುತ್ತೆ ಸರ್ ಗಾಡಿನಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಅಂಡ್ ಸೀಟ್ ಕಾಸ್ ಕಂಡೀಷನ್ ಎಲ್ಲಾನು ಚೆನ್ನಾಗಿದೆ ಡ್ಯುಯಲ್ ಟೋನ್ ಡ್ಯಾಶ್ಬೋರ್ಡ್ ಬರುತ್ತೆ ಪೆಟ್ರೋಲ್ ಆ ಡೀಸೆಲ್ ಸರ್ ಇದು ಪೆಟ್ರೋಲ್ ವೆಹಿಕಲ್ ಜಸ್ಟ್ 37000 ಡ್ರೈವ್ ಆಗಿದೆ ಸರ್ ವಿತ್ ಶೋರೂಮ್ ಹಿಸ್ಟ್ರಿ ಕೊಡ್ತೀರಾ ವಿತ್ ಶೋರೂಮ್ ಹಿಸ್ಟ್ರಿ ಕೊಡ್ತೀನಿ ವಿತ್ KA ನಂಬರ್ 395 ಕೋಟ್ ಮಾಡ್ತಾ ಇದೀನಿ ನಿಮ್ ವ್ಯೂವರ್ಸ್ ಬಂದ್ರೆ 375000 ಗೆ ಕೋಟ್ ಮಾಡ್ತೀನಿ 375000 ಕ್ಕೆ ಫೈನಲ್ ಆಗುತ್ತೆ ಅಂಡ್ ಅದರಲ್ಲೂ ನೆಗೋಷಿಯಬಲ್ ಇರುತ್ತೆ ಬನ್ನಿ ಬನ್ನಿ ಗಾಡಿ ನೋಡಿ ಸರ್ ಏನಿರೋ ಬೆಸ್ಟ್ ಪ್ರೈಸ್ ಮಾಡ್ಸ್ಕೊಡ್ತೀನಿ ಮಾಡ್ ನೋಡಿ ಇನ್ನ ಏನಾದರೂ ಖರ್ಚು ಇದೆಯಾ ಅದನ್ನೆಲ್ಲ ಹೇಳಿ ಮಾತಾಡಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಡ್ತಾರೆ ಅಂಡ್ ನೆಕ್ಸ್ಟ್ ಇನ್ನೊಂದು ಗಾಡಿ ಹ್ಯುಂಡೈ ಇದೆ ಹ್ಯುಂಡೈ i10 ಅಂತ ಹೇಳಬಹುದು ಇದೇಷ್ಟೇ ಮಾಡ್ಲಿ ಸರ್ ಸರ್ ಹ್ಯುಂಡೈ i10 2008 ಮಾಡೆಲ್ ಸಿಂಗಲ್ ಓನರ್ ಗಾಡಿ ಜಸ್ಟ್ 80000 ಡ್ರೈವ್ ಆಗಿದೆ ಓಕೆ 80000 ಡ್ರೈವನ್ ಆಗಿದೆ 80000 ಡ್ರೈವ್ ಆಗಿದೆ ಏನೇನು ಬರುತ್ತೆ ಸರ್ ಗಾಡಿನಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಬರುತ್ತೆ ನಾಲ್ಕೂನು ನಾಲ್ಕು ಪವರ್ ವಿಂಡೋಸ್ ಹಾ ಮ್ಯಾಗ್ನಾ ವೇರಿಯಂಟ್ ಸರ್ ಇದು ಮ್ಯಾಗ್ನಾ ಓಕೆ ಗಾಡಿದು ಬಾಡಿ ಲೈನ್ ಎಲ್ಲ ನೋಡಬಹುದು ಪೆಟ್ರೋಲ್ ಅಲ್ವಾ ಸರ್ ಎಷ್ಟು ಪೆಟ್ರೋಲ್ ಮೈಲೇಜ್ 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 ಸಿಟಿದಲ್ಲಿ ನಿಮಗೆ 15 ಬರುತ್ತೆ ಹೈವೇದಲ್ಲಿ 18 ಪ್ಲಸ್ ಬರುತ್ತೆ 18 ಪ್ಲಸ್ ಬರುತ್ತಾ ಸೋ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸಿಂಗ್ ಬಂದು 225000 ಕೋಟ್ ಮಾಡ್ತಾ ಇದೀವಿ 210000 ಗೆ ಕೊಡ್ತೀನಿ ಸರ್ ವಿತ್ KA ನಂಬರ್ ವಿತ್ ಕರ್ನಾಟಕ ನಂಬರ್ ವಿತ್ ಕರ್ನಾಟಕ ನಂಬರ್ 210000 ಗೆ ಮಾಡ್ಸ್ತೀನಿ ಅದು ಕೂಡ 10 ಮಾಡೆಲ್ ಗಾಡಿ 8 ಮಾಡೆಲ್ ಗಾಡಿ ಇದು ಓಕೆ ನೀವು ನೋಡ್ತಾ ಇರಬಹುದು ಡಿಮ್ಯಾಂಡೆಡ್ ಕಾರು ಮಾರುತಿ ಸ್ವಿಫ್ಟ್ ಇದೆ ಸ್ವಿಫ್ಟ್ ಡೀಟೇಲ್ಸ್ ಎಲ್ಲಾನು ತಗೊಳ್ಳೋಣ ಇದೇಷ್ಟೇ ಮಾಡೆಲ್ ಸರ್ ಗಾಡಿ ಸರ್ 2013 ಮಾಡೆಲ್ ಮಾರುತಿ ಸುಜುಕಿ ಸ್ವಿಫ್ಟ್ VDI ಸರ್ HR ರಿಜಿಸ್ಟ್ರೇಷನ್ ಇರೋದು K ರಿಜಿಸ್ಟ್ರೇಷನ್ ಮಾಡ್ಸ್ಕೊಡ್ತೀವಿ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀರಾ ಇತ್ತು NOC ಬೇಕಂದ್ರೆ ತೆಗೆಸ್ಕೊಡ್ತೀರಾ ವಿತ್ NOC ನು ಸಿಗುತ್ತೆ ವಿತ್ KA ನಂಬರ್ ಬೇಕಂದ್ರೆ ಮಾಡಿಸ್ಕೊಡ್ತೀನಿ ಎಷ್ಟೇ ಮಾಡೆಲ್ ಸರ್ ಗಾಡಿ ಸರ್ 2013 ಮಾಡೆಲ್ ಸಿಂಗಲ್ ಓನರ್ ಗಾಡಿ 97000 ಡ್ರೈವ್ ಆಗಿದೆ ಸರ್ ಓಕೆ ಅತತ್ರ 1 ಲಕ್ಷ ಅತತ್ರ ರನ್ ಆಗಿದೆ ಅಂಡ್ ಏನೇನ್ ಬರುತ್ತೆ ಸರ್ ಫೀಚರ್ಸ್ ಎಲ್ಲ ಇದರಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ಅಂಡ್ 4 ಪವರ್ ವಿಂಡೋಸ್ ಬರುತ್ತೆ ಏರ್ ಬ್ಯಾಗ್ ಎಲ್ಲ ಬರಲ್ಲ ಸರ್ ಏರ್ ಬ್ಯಾಗ್ ಬರಲ್ಲ ZDI ದಲ್ಲಿ ಮಾತ್ರ ಬರೋದು ಏರ್ ಬ್ಯಾಗ್ ಹೌದು ಹೌದು VDI ವೇರಿಯಂಟ್ ಅಲ್ಲಿ ನಿಮಗೆ ಏರ್ ಬ್ಯಾಗ್ ಬರಲ್ಲ ಅಂಡ್ ಟೈರ್ಸ್ ಕಂಡೀಷನ್ ಅಂತ ನೋಡಬಹುದು ತುಂಬಾ ಚೆನ್ನಾಗಿದೆ ನಿಮಗೆ ಟೈರ್ಸ್ ಕೂಡನು ಅಂಡ್ ಎಷ್ಟು ಬರ್ಬೋದು ಸರ್ ಮೈಲೇಜ್ ಎಲ್ಲ ಡೀಸೆಲ್ ಇಂಜಿನ್ ಸರ್ ಡೀಸೆಲ್ ಇಂಜಿನ್ ಗೆ ಆರಾಮಾಗಿ ಸಿಟಿ ದಲ್ಲಿ ನಿಮಗೆ 15 ಟು 16 ಬರುತ್ತೆ ಹೈವೇ ದಲ್ಲಿ 18 20 ಬರುತ್ತೆ ಸರ್ 18 20 ಬರುತ್ತೆ ಸರ್ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸಿಂಗ್ ಬಂದು 420 ಒಳ್ಳೆ ಪ್ರೈಸ್ ಹೇಳ್ಬೇಕು ಸರ್ ಸರ್ 425000 ಕೋಟ್ ಮಾಡ್ತಾರೆ ನಿಮ್ಮ ವ್ಯೂವರ್ಸ್ ಬಂದ್ರೆ 395 ಗೆ ಮಾಡಿಸ್ಕೊಡ್ತೀನಿ ಸರ್ 395000 100% 13 ಮಾಡೆಲ್ ಸಿಂಗಲ್ ಓನರ್ VDI ಶಿಫ್ಟ್ ಕೊಡ್ತಾ ಇದೀನಿ ಸಿಂಗಲ್ ಓನರ್ ಗಾಡಿ ಸಿಂಗಲ್ ಓನರ್ ಓಕೆ ಓಕೆ ಸಿಂಗಲ್ ಓನರ್ ಗಾಡಿ ಯಾರಾದರೂ ಹುಡುಕ್ತಾ ಇದ್ರೆ ಶಿಫ್ಟ್ ನಲ್ಲಿ ಖಂಡಿತ ಬಂದು ಒಂದು ವಿಸಿಟ್ ನೋಡಬಹುದು ಅಂಡ್ ನೆಕ್ಸ್ಟ್ ಒಂದು ಫೋಕ್ಸ್ವ್ಯಾಗನ್ ಗಾಡಿ ಇದೆ ವೆಂಟೋನ ಸರ್ ಇದು ಹಾ ವೆಂಟೋ ಎಷ್ಟೇ ಮಾಡೆಲ್ ಸರ್ ಗಾಡಿ ಇದು ಸರ್ 2011 ಮಾಡೆಲ್ ಸಿಂಗಲ್ ಓನರ್ ವೆಂಟೋ ಹೈ ಲೈನ್ TDI ಐಲ್ಯಾಂಡ್ TDI ವೇರಿಯಂಟ್ TDI ವೇರಿಯಂಟ್ ಟಾಪ್ ಆಫ್ ದಿ ಲೈನ್ ವೇರಿಯಂಟ್ ಅಂತಾನೆ ಹೇಳಬಹುದು ಅಂಡ್ ಫೀಚರ್ಸ್ ಎಲ್ಲ ಸರ್ ಏನೇನ್ ಬರುತ್ತೆ ಗಾಡಿನಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಇನ್ಬಿಲ್ಟ್ ಸಿಸ್ಟಮ್ ಇದೆ ಅಂಡ್ ತುಂಬಾನೇ ಒಂದು ಲಕ್ಸುರಿಯಸ್ ಆಗಿದೆ ಏರ್ ಬ್ಯಾಗ್ ABS ಅಲಾಯ್ ವೀಲ್ಸ್ ಬರುತ್ತೆ ಬ್ರ್ಯಾಂಡ್ ನ್ಯೂ ಬಂದ್ಬಿಡುತ್ತೆ ಬ್ರ್ಯಾಂಡ್ ನ್ಯೂ ಟೈರ್ ಸೈತೆ ಟೈರ್ಸ್ ಕಂಡೀಷನ್ ನೋಡಬಹುದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಅಂತೆ ಅಂಡ್ ಬೂಟ್ ಸ್ಪೇಸ್ ಎಲ್ಲ ಜಾಸ್ತಿ ಬರುತ್ತೆ ವಿಂಡೋ ನಲ್ಲಿ ನೋಡ್ತಾನೆ ಇರಬಹುದು ಬಾಡಿ ಲೈನ್ ಹೇಗಿದೆ ಅಂತ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡವರೆ ಐ ಲೈನ್ ಆಗಿರೋದ್ರಿಂದ ನಿಮಗೆ ಕಂಪ್ನಿಯಿಂದಾನೇ ಮ್ಯಾಗ್ ವೀಲ್ ಎಲ್ಲಾನು ಇದೆ ಗಾಡಿನಲ್ಲಿ ಅಂಡ್ ಡ್ಯುಯಲ್ ಏರ್ ಬ್ಯಾಗ್ ಕೂಡ ಬರುತ್ತೆ ಸೊ ಪ್ರೈಸಿಂಗ್ ಏನ್ ಹೇಳ್ತಾ ಇದ್ರೆ ಸರ್ ಸರ್ ಇದು 375000 ಕೋಟ್ ಮಾಡ್ತಾ ಇದೀನಿ HR ಪ್ರೈಸಿಂಗ್ ವಿತ್ KA ನಂಬರ್ ನಿಮಗೆ 350000 ಗೆ ಮಾಡಿಸ್ಕೊಡ್ತೀನಿ 3.5 ಲಕ್ಷಕ್ಕೆ 11 ಮಾಡೆಲ್ ವೆಂಟೋ 11 ಮಾಡೆಲ್ ಹೈ ಲೈನ್ ವೆಂಟೋ ಕೊಡ್ತಾ ಇದೀನಿ ಓಕೆ ಅಂಡ್ ನೆಗೋಷಿಯಬಲ್ ಆಗುತ್ತಾ ಸರ್ ಅದರಲ್ಲಿನೂ ಒಂದು 5000 ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಓಕೆ ಅಂಡ್ ಎಷ್ಟು ಡ್ರೈವನ್ ಆಗಿದೆ ಸರ್ ವೆಂಟೋ ಇದು 1,15,000 ಡ್ರೈವ್ ಆಗಿದೆ 1,15,000 ಕಿಲೋಮೀಟರ್ ಡ್ರಿವನ್ ಆಗಿದೆ ವಿತ್ ಶೋರೂಮ್ ಹಿಸ್ಟ್ರಿ ವಿತ್ ಶೋರೂಮ್ ಹಿಸ್ಟ್ರಿ ಫ್ರೆಂಡ್ಸ್ ನೆಕ್ಸ್ಟ್ ನೀವು ನೋಡ್ತಾ ಇರಬಹುದು ಮರ್ಸಿಡಿಸ್ ಬೆನ್ಸ್ ನಲ್ಲಿ SUV ಸೆಗ್ಮೆಂಟ್ ನಲ್ಲಿ ಗಾಡಿ ಹುಡುಕೋರ್ಗೆ ಒಂದು ಮರ್ಸಿಡಿಸ್ ಬೆನ್ಸ್ ಇದೆ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಇದ್ರದ್ದು ಯಾವ್ದು ಸರ್ ಇದು ಮರ್ಸಿಡಿಸ್ 2008 ಮಾಡೆಲ್ ಮರ್ಸಿಡಿಸ್ ಬೆನ್ಸ್ ML 320D ಫೋರ್ಮ್ಯಾಟಿಕ್ ಫೋರ್ಮ್ಯಾಟಿಕ್ ಓಕೆ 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 ಸೊ ನಿಮಗೆ ಸಿಂಗಲ್ ಓನರ್ ವೆಹಿಕಲ್ ಜಸ್ಟ್ 76000 ಡ್ರೈವ್ ಆಗಿದೆ ಸಿಂಗಲ್ ಓನರ್ ಗಾಡಿನ ಓಕೆ ಓಕೆ ಸಿಂಗಲ್ ಓನರ್ ವೆಹಿಕಲ್ ಜಸ್ಟ್ 76000 ಕಿಲೋಮೀಟರ್ ಡ್ರಿವನ್ ಆಗಿದೆ ಟೈರ್ಸ್ ಕಂಡೀಷನ್ ಎಲ್ಲ ನೋಡಬಹುದು ತುಂಬಾ ಚೆನ್ನಾಗಿದೆ
ಅಂಡ್ ಮೋರ್ ಓವರ್ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ತೀನಿ ಏನೇನು ಬರುತ್ತೆ ಸರ್ ಗಾಡಿನಲ್ಲಿ ಇದರಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಆಟೋಮ್ಯಾಟಿಕ್ ಕ್ಲೈಮೇಟ್ ಕಂಟ್ರೋಲ್ ಸನ್ರೂಫ್ ಬರುತ್ತೆ ಸೀಟ್ ಕವರ್ಸ್ ನೋಡಬಹುದು ಫುಲ್ ಲಕ್ಸುರಿಯಸ್ ಆಗಿರುತ್ತೆ ಎಸ್ಯುವಿ ನಲ್ಲಿ ಹುಡುಕೋರಿಗೆ ಅಂಡ್ ಎಷ್ಟು ಏರ್ ಬ್ಯಾಗ್ ಬರುತ್ತೆ ಸರ್ ಟೋಟಲ್ ಸರ್ 6 ಏರ್ ಬ್ಯಾಗ್ಸ್ ಬರುತ್ತೆ ಇದರಲ್ಲಿ 6 ಏರ್ ಬ್ಯಾಗ್ ಬರುತ್ತೆ ಗಾಡಿನಲ್ಲಿ ಅಂಡ್ ಸನ್ರೂಫ್ ಕೂಡ ಇದೆ ನೋಡಬಹುದು ಗಾಡಿ ಅಂತೂ ಸೂಪರ್ ಕ್ಲಾಸ್ ಆಗಿದೆ ತಗೊಳ್ಳೋರಿಗೆ ಎಷ್ಟನೇ ಮಾಡೆಲ್ ಸರ್ ಇದು ಸರ್ 2008 ಮಾಡೆಲ್ ಸಿಂಗಲ್ ಓನರ್ ಫುಲ್ಲಿ ಶೋರೂಮ್ ಟ್ರ್ಯಾಕ್ ದಲ್ಲಿ ಮೇಂಟೇನ್ ಆಗಿರೋ ಜಸ್ಟ್ 76000 ಡ್ರೈವ್ ಆಗಿದೆ ಸೋ ಇದು ಶೋರೂಮ್ ಪ್ರೈಸ್ ಅಲ್ಲ ಹೆಂಗಿತ್ತು ಸರ್ ಆವಾಗ ಸರ್ ಆವಾಗ ಹೆಂಗೋ ಒಂದು 50 ಲಕ್ಷ ಮೇಲೆ ಇತ್ತು 50 ಲಕ್ಷ ಅಬೌಟ್ ಲಕ್ಷ ಮೇಲೆ ಇತ್ತು ಸೋ ಇವಾಗ ನೀವು ಎಷ್ಟು ಕೊಡ್ತಾ ಇದ್ದೀರಾ ನಾವು ಇವಾಗ ಕೋಟ್ ಮಾಡ್ತಾ ಇರೋದು 11,75,000 ಕೋಟ್ ಮಾಡ್ತಾ ಇದೀವಿ ಫೈನಲ್ 11,35,000 ಗೆ ಮಾರ್ಸ್ಕೊಡ್ತೀನಿ ಸರ್ 11,35,000 ಕ್ಕೆ ಒಂದು ಸೂಪರ್ ಲಕ್ಸುರಿಯಸ್ ಎಸ್ಯುವಿ ಕೊಡ್ತಾ ಇದ್ದೀರಾ 2008 ಮಾಡೆಲ್ ಲಕ್ಸುರಿ ಸಿಂಗಲ್ ಓನರ್ ಗಾಡಿ ಸ್ಕಾರ್ಪಿಯೋ ಇದೆ ಸ್ಕಾರ್ಪಿಯೋ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಸರ್ 2011 ಮಾಡೆಲ್ ಸ್ಕಾರ್ಪಿಯೋ VLX ಟಾಕಿಂಗ್ ವರ್ಷನ್ ಫುಲ್ಲಿ ಲೋಡೆಡ್ ವಿತ್ ಏರ್ ಬ್ಯಾಗ್ ABS ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಸರ್ 2011 1,03,000 ಡ್ರೈವ್ ಆಗಿದೆ 1,03,000 ಕಿಲೋಮೀಟರ್ ಡ್ರೈವನ್ ಆಗಿದೆ ಅಂಡ್ ಓನರ್ಶಿಪ್ ಸಿಂಗಲ್ ಓನರ್ ಗಾಡಿ ಸಿಂಗಲ್ ಓನರ್ ಸರ್ ನೀವು ಒಂದು ಒಳ್ಳೆ ಅಟ್ರಾಕ್ಟಿವ್ ಪ್ರೈಸಿಂಗ್ ಕೊಡಬೇಕು ನಮ್ಮ ಜನರಿಗೆ ಸರ್ ಇದು ಇರೋದು ಆಕ್ಚುಲಿ ಬಂದು HR ರಿಜಿಸ್ಟ್ರೇಷನ್ ವಿತ್ ಕೇ ರಿಜಿಸ್ಟ್ರೇಷನ್ 550 ಕೋಟ್ ಮಾಡ್ತಾ ಇದೀನಿ ನಿಮ್ಮ ವ್ಯೂವರ್ಸ್ ಬಂದ್ರೆ 5 ಲಕ್ಷ ಗೆ ಮಾಡ್ಸ್ಕೊಡ್ತೀನಿ ಸರ್ 5 ಲಕ್ಷಕ್ಕೆ ಮಾಡ್ಸ್ಕೊಡ್ತೀರಾ 5 ಲಕ್ಷಕ್ಕೆ ಸಿಂಗಲ್ ಓನರ್ ಗಾಡಿ ಸ್ಕಾರ್ಪಿಯೋ ಕೊಡ್ತಾ ಇದೀನಿ ಶೋರೂಮ್ ಟ್ರ್ಯಾಕ್ ಗಾಡಿ ಶೋರೂಮ್ ಟ್ರ್ಯಾಕ್ ಇರೋದು ಗಾಡಿ ಎಷ್ಟು ಓಡಿದೆ ಅಂದ್ರೆ ಸರ್ ಇದು 1,03,000 ಓಡಿದೆ 1,03,000 ಪಿನ್ ಟು ಪಿನ್ ನಿಮಗೆ ಶೋರೂಮ್ ನಲ್ಲೇ ಸರ್ವಿಸಿಂಗ್ ಎಲ್ಲಾ ಮಾಡ್ಸವರೆ ಅಂಡ್ ಸ್ಕಾರ್ಪಿಯೋ ಎಷ್ಟನೇ ಮಾಡೆಲ್ ಸರ್ ಇದು 2011 ಮಾಡೆಲ್ 11 ಮಾಡೆಲ್ ಗಾಡಿ ಇಷ್ಟು i20 ಇದೆ ಒಂದು ಲೈಫ್ ಲೋ ಅಂತಾನೆ ಹೇಳಬಹುದು ಇದೆಷ್ಟನೇ ಮಾಡೆಲ್ ಸರ್ ಗಾಡಿ ಸರ್ 2013 ಮಾಡೆಲ್ ಮ್ಯಾಗ್ನಾ ಆಪ್ಷನಲ್ ಡೀಸೆಲ್ ವೆಹಿಕಲ್ ಸಿಂಗಲ್ ಓನರ್ ಗಾಡಿ ಜಸ್ಟ್ 65,000 ಡ್ರೈವ್ ಆಗಿದೆ 65,000 ಫುಲ್ಲಿ ಶೋರೂಮ್ ಮೇಂಟೇನ್ಡ್ ಇದು ಗಾಡಿ ಶೋರೂಮ್ ಪೈಂಟ್ ಅಲ್ಲಿ ಇರೋದು ಗಾಡಿ ಮ್ಯಾಗ್ನಾ ವೇರಿಯಂಟ್ ಈ ಗಾಡಿ ಕೂಡನು ನಿಮಗೆ ಡಿಫೋಗರ್ ಎಲ್ಲಾನು ಬರುತ್ತೆ ಅಂಡ್ ಇನ್ಬಿಲ್ಟ್ ಸಿಸ್ಟಮ್ ಇದೆ ಗಾಡಿನಲ್ಲಿ ಏರ್ ಬ್ಯಾಗ್ ಎಲ್ಲ ಬರಲ್ಲಲ್ಲ ಸರ್ ಏರ್ ಬ್ಯಾಗ್ ಬರಲ್ಲ ಇದರಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಸೊ ಪೆಟ್ರೋಲ್ ಡೀಸೆಲ್ ಸರ್ ಇದು ಡೀಸೆಲ್ ವೇರಿಯಂಟ್ ಡೀಸೆಲ್ ವೇರಿಯಂಟ್ ಎಷ್ಟು ಕೊಡ್ತಾ ಇದೀರಾ ಪ್ರೈಸಿಂಗ್ ಸರ್ ಇದು ಪ್ರೈಸಿಂಗ್ ಬಂದ ನಾವು 4 ಲಕ್ ಫೈನಲ್ ಹೇಳ್ಬಿಡಿ ಸರ್ ಎಷ್ಟು ಸರ್ ಫೈನಲ್ ನಿಮಗೆ 3,95,000 ಗೆ ಮಾಡಿಸ್ಕೊಡ್ತೀನಿ ಸರ್ 3,95,000 ಕ್ಕೆ ಈ i20 ನ ಕ್ಲೋಸ್ ಮಾಡ್ಕೊಡ್ತೀರಾ ಇದು ಡೀಟೇಲ್ಸ್ ತಗೊಳ್ಳೋಣ ಇದೆಷ್ಟನೇ ಮಾಡೆಲ್ ಸರ್ ಗಾಡಿ ಸರ್ ಇದು 2014 ಮಾಡೆಲ್ ಸಿಂಗಲ್ ಓನರ್ ವೆಹಿಕಲ್ ಇದು 90,000 ಓಡಿದೆ ಪೆಟ್ರೋಲ್ ವೇರಿಯಂಟ್ ಓಕೆ ಓಕೆ 90,000 ಡ್ರೈವನ್ ಆಗಿದೆ 90,000 ಡ್ರೈವ್ ಆಗಿದೆ ಎಲ್ಲಾ ಶೋರೂಮ್ ಮೇಂಟೇನ್ ಇದು ಸಿಂಗಲ್ ಓನರ್ ಗಾಡಿ ಸಿಂಗಲ್ ಓನರ್ ಗಾಡಿ MS ಪಾಸಿಂಗ್ ಇರೋದು KA ಪಾಸಿಂಗ್ ಮಾಡ್ಸ್ಕೊಡ್ತೀನಿ ಓಕೆ MS ರಿಜಿಸ್ಟರ್ ಗಾಡಿ ಇದು ಕರ್ನಾಟಕ ಪಾಸಿಂಗ್ ಎಲ್ಲಾ ತೆಕ್ಸಿನೇ ನಿಮಗೆ ಕೊಡ್ತಾರೆ ಗಾಡಿ ಅಥವಾ NOC ಬೇಕಂದ್ರೆ NOC ನು ಕೊಡ್ತಿರಲ್ಲ ಸರ್ NOC ನು ಕೊಡ್ತೀನಿ ಹಾ ಸೋ ವಿತ್ NOC ಒಂದು ಪ್ರೈಸ್ ಹೇಳಿ ವಿತ್ ಕರ್ನಾಟಕ ಒಂದು ಪ್ರೈಸಿಂಗ್ ಹೇಳಿ ಸರ್ ನಾನು ಆಕ್ಚುಲಿ ಫೈನಲ್ ಹೇಳ್ಬಿಡಿ ಸರ್ ಕೋಟ್ ಮಾಡ್ತಾರೆ ಅದ ಪ್ರೈಸ್ ಬಂದು 4,50,000 ವಿತ್ NOC ಬೇಕಂದ್ರೆ 3,75,000 ಗೆ ಕೊಡ್ತೀನಿ ವಿತ್ ನಂಬರ್ ಬೇಕಂದ್ರೆ 4,25,000 ಗೆ ಮಾಡ್ಸ್ಕೊಡ್ತೀನಿ ಸರ್ ಕರ್ನಾಟಕ ನಂಬರ್ ವಿತ್ ಕರ್ನಾಟಕ ನಂಬರ್ ವಿತ್ NOC ಬೇಕಂದ್ರೆ 3,75,000 ಗೆ ಮಾಡ್ಸ್ಕೊಡ್ತೀನಿ ಸಿಂಗಲ್ ಓನರ್ ಶಿಫ್ಟ್ ಸೋ ಒಂದು ಫಿಯಟ್ ಲೀನಿಯಾ ಇದೆ ಲೀನಿಯಾ ಡೀಟೇಲ್ಸ್ ತಗೊಳ್ಳೋಣ ಇದೆಷ್ಟನೇ ಮಾಡೆಲ್ ಸರ್ ಗಾಡಿ ಸರ್ ಫಿಯಟ್ ಲೀನಿಯಾ 2014 ಮಾಡೆಲ್ ಸಿಂಗಲ್ ಓನರ್ ವೆಹಿಕಲ್ ಜಸ್ಟ್ 39,000 ಡ್ರೈವ್ ಆಗಿದೆ ಪೆಟ್ರೋಲ್ ವೇರಿಯಂಟ್ ಓಕೆ ಓಕೆ ಜಸ್ಟ್ 39,000 ಅಷ್ಟೇ ಜಸ್ಟ್ 39,000 ಡ್ರೈವ್ ಆಗಿದೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ 4 ನೋಡ್ತಾನೆ ಇರಬಹುದು ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಬ್ಲಾಕ್ ಕಲರ್ ಪೆಟ್ರೋಲ್ ಡೀಸೆಲ್ ಸರ್ ಇದು ಪೆಟ್ರೋಲ್ ವೆಹಿಕಲ್ ಪೆಟ್ರೋಲ್ ವೆಹಿಕಲ್ ಅದರಲ್ಲೂ ನಿಮಗೆ ವಿತ್ ಶೋರೂಮ್ ಹಿಸ್ಟ್ರಿ 39,000 ಅಷ್ಟೇ ಡ್ರಿವನ್ ಆಗಿರುವಂತ ಕಾರ್ ಇದು ಸೊ ಪ್ರೈಸಿಂಗ್ ಏನ್ ಹೇಳ್ತಾ ಇದೀರಾ ಸರ್ ಸರ್ ಇದು 3,95,000 ಕೋಟ್ ಮಾಡ್ತಾ ಇದೀವಿ ಕೇ ರಿಜಿಸ್ಟ್ರೇಷನ್ ವೆಹಿಕಲ್ ನಿಮ್ ವ್ಯೂವರ್ಸ್ ಬಂದ್ರೆ 3,70,000 ಗೆ ಮಾಡಿಸ್ಕೊಡ್ತೀನಿ 3,70,000 ಗೆ 3,70,000 ಕ್ಕೆ 39,000 ಕಿಲೋಮೀಟರ್ ಡ್ರಿವನ್ ಫಿಯಟ್ ಲೀನಿಯಾ ಕೊಡ್ತಾ ಇದೀರಾ ಇರ್ಬೋದು ಇನ್ನೊಂದು ಎಲಿಫೆಂಟ್ ಗ್ರೇ ಕಲರ್ ಪೋಲೋ ಇದೆ ಇದ್ರ ಡೀಟೇಲ್ಸ್ ತಗೊಳ್ಳೋಣ ಇದೆಷ್ಟೇ ಮಾಡಲ್ ಸರ್ ಗಾಡಿ ಸರ್ ಇದು 2016 ಮಾಡೆಲ್ ವೋಲ್ಕ್ಸ್ವ್ಯಾಗನ್ ಪೋಲೋ ಕಂಫರ್ಟ್ ಲೈನ್ ಪೆಟ್ರೋಲ್ ವೆಹಿಕಲ್ ಓಕೆ ಸಿಂಗಲ್ ಓನರ್ ಗಾಡಿ ಜಸ್ಟ್ 85,000 ಡ್ರೈವ್ ಆಗಿದೆ 85,000 ಅಷ್ಟೇನ ಡ್ರಿವನ್ ಆಗಿರೋದು ನೋಡಬಹುದು ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಅದರ್ ಸ್ಟೇಟ್ ವೆಹಿಕಲ್ ಕೆ ಮಾಡಿಸ್ಕೊಡ್ತೀನಿ ಸರ್ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿಸೇ ಕೊಡ್ತೀರಾ ಏನೇನ್ ಬರುತ್ತೆ ಸರ್ ಗಾಡಿನಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ABS ಬರುತ್ತೆ ಪ್ರೈಸಿಂಗ್ ಬಂದು 6,25,000 ಕೊಟ್ ಮಾಡ್ತಾ ಇದೀನಿ ವಿತ್ ಕೆ ನಂಬರ್ ನಿಮ್ ವ್ಯೂವರ್ಸ್ ಬಂದ್ರೆ 5,80,000 ಗೆ ವಿತ್ ಕೆ ರಿಜಿಸ್ಟ್ರೇಷನ್ ಕೊಡ್ತೀನಿ ಇನ್ನೊಂದು XUV500 ಇದೆ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಇದ್ರದ್ದು ಇದೆಷ್ಟೇ ಮಾಡಲ್ ಸರ್ ಗಾಡಿ 2012 ಮಾಡೆಲ್ ಮಹೇಂದ್ರ XUV500 W8 ಐತೆ ಥರ್ಡ್ ಓನರ್ ವೆಹಿಕಲ್ ಜಸ್ಟ್ 1,00,000 ಕಿಲೋಮೀಟರ್ ಡ್ರೈವ್ ಆಗಿದೆ HR ರಿಜಿಸ್ಟ್ರೇಷನ್ ಇರೋದು ವಿತ್ ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ HR ರಿಜಿಸ್ಟರ್ ವೆಹಿಕಲ್ ವಿತ್ ಕರ್ನಾಟಕ ನಂಬರ್ ಎಲ್ಲ ತೆಗೆದುಕೊಡ್ತಾರೆ ರೇರ್ ವೈಪರ್ ಡಿಫೋಗರ್ ಎಲ್ಲ ಇದೆ ಗಾಡಿನಲ್ಲಿ ಯಾವ್ದು ಸರ್ ವೇರಿಯಂಟ್ ಇದು ವೇರಿಯಂಟ್ W8
ಏರ್ ಬ್ಯಾಗ್ ಎಬಿಎಸ್ 6 ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ ಓಕೆ 6 ಏರ್ ಬ್ಯಾಗ್ ಬರುತ್ತಾ 6 ಏರ್ ಬ್ಯಾಗ್ಸ್ ಬರುತ್ತೆ ಓಕೆ ಓಕೆ ಸನ್ರೂಫ್ ಒಂದು ಬರಲ್ಲ ಗಾಡಿನಲ್ಲಿ ಸನ್ರೂಫ್ ಬರಲ್ಲ ಗಾಡಿನಲ್ಲಿ ಹಾ ಹಾ ಪ್ರೈಸಿಂಗ್ ಸರ್ ಏನು ಹೇಳ್ತೀರಾ ಪ್ರೈಸಿಂಗ್ 5 ಲಕ್ 95000 ಕೋಟ್ ಮಾಡ್ತಾ ಇದೀನಿ 5 ಲಕ್ 50000 ಗೆ ವಿತ್ ಕೆ ನಂಬರ್ ಮಾಡ್ಸ್ಕೊಡ್ತೀನಿ 5.5 ಲಕ್ಷಕ್ಕೆ ವಿತ್ ಕರ್ನಾಟಕ ನಂಬರ್ W8 XUV500 ಕೊಡ್ತಾ ಇದೀನಿ 5 ಲಕ್ 50000 ಗೆ ವಿತ್ ಕೆ ನಂಬರ್ ವಿತ್ ಕರ್ನಾಟಕ ನಂಬರ್ ಓಕೆ ಅಷ್ಟು ಮರ್ಸಿಡಿಸ್ ಬೆನ್ಸ್ ಸೆಡಾನ್ ಇದೆ ಸೆಡಾನ್ ಲೈನ್ ಅಲ್ಲಿ ಹುಡುಕೋರಿಗೆ ಇದಷ್ಟೇ ಮಾಡ್ ಸರ್ 2011 ಮಾಡೆಲ್ ಮರ್ಸಿಡಿಸ್ ಬೆನ್ಸ್ ಇ ಕ್ಲಾಸ್ 250 ಇರೋದು ಸರ್ ಈ ಕ್ಲಾಸ್ 250 ನಾ ಸಿಂಗಲ್ ಓನರ್ ವೆಹಿಕಲ್ 1,23,000 ಡ್ರೈವ್ ಆಗಿದೆ 1,23,000 ಡ್ರೈವನ್ ಆಗಿದೆ ವಿತ್ ಶೋರೂಮ್ ಹಿಸ್ಟ್ರಿ ನಾ ಸರ್ ವಿತ್ ಶೋರೂಮ್ ಹಿಸ್ಟ್ರಿ ಸರ್ ಬಾಡಿ ಲೈನ್ ಎಲ್ಲ ನೋಡ್ತಾನೆ ಇರಬಹುದು ತುಂಬಾ ಚೆನ್ನಾಗಿದೆ ಪೆಟ್ರೋಲ್ ಡೀಸೆಲ್ ಸರ್ ಇದು ಡೀಸೆಲ್ ವೇರಿಯಂಟ್ ಸೊ ಪ್ರೈಸಿಂಗ್ ವೈಸ್ ಏನು ಹೇಳ್ತಾ ಇದೀರಾ ಸರ್ ಪ್ರೈಸಿಂಗ್ ವೈಸ್ 8,75,000 ಕೋಟ್ ಮಾಡ್ತಾ ಇದೀನಿ ಸರ್ ನಿಮ್ ವಿವರ್ಸ್ ಬಂದ್ರೆ 8,25,000 ಗೆ ಮಾಡ್ಸ್ಕೊಡ್ತೀನಿ 8,25,000 ಮರ್ಸಿಡಿಸ್ ಬೆನ್ಸ್ ಇ ಕ್ಲಾಸ್ ಕೊಡ್ತೀನಿ ನೋಡ್ತಾ ಇರಬಹುದು ಡಿಮ್ಯಾಂಡೆಡ್ ಕಾರು ಮಾರುತಿ ಆಲ್ಟೋ ಇದೆ ಚಿಕ್ಕಮಂಗ್ಳೂರ್ ಸೈಡ್ ಕೂರ್ಗ್ ಸೈಡ್ ಎಲ್ಲ ಮಲೆನಾಡು ಸೈಡ್ ಜಾಸ್ತಿ ಕೇಳ್ತಾ ಇರ್ತೀರಾ ಡಿಮ್ಯಾಂಡ್ ಮಾಡಿ ಸೊ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಇದರದ್ದು ಇದೇಷ್ಟೇ ಮಾಡಲ್ ಸರ್ ಗಾಡಿ ಸರ್ 2010 ಮಾಡೆಲ್ ಆಲ್ಟೋ ಎಲ್ಎಕ್ಸ್ಐ ಡಿಎಲ್ ರಿಜಿಸ್ಟ್ರೇಷನ್ ಓಕೆ ಸಿಂಗಲ್ ಓನರ್ ಗಾಡಿ 57,000 ಡ್ರೈವ್ ಆಗಿದೆ ಸರ್ ಕಂಪನಿ ರೆಕಾರ್ಡ್ ಕಂಪನಿ ರೆಕಾರ್ಡ್ ಓಕೆ ಓಕೆ 57,000 ಕಿಲೋಮೀಟರ್ ಡ್ರಿವನ್ ಆಗಿದೆ ಪವರ್ ಸ್ಟೀರಿಂಗ್ ಬರುತ್ತಾ ಸರ್ ಗಾಡಿ ಪವರ್ ಸ್ಟೀರಿಂಗ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಪವರ್ ವಿಂಡೋಸ್ ಬರಲ್ಲ ಬೇಸ್ ವೇರಿಯಂಟ್ ಇದು ಅಂಡ್ ಮಾಡೆಲ್ ಸರ್ ಇದು 2010 ಮಾಡೆಲ್ ಹಾ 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 2010 ಮಾಡೆಲ್ ಗಾಡಿ ನೋಡ್ತಾ ಇರಬಹುದು ಗಾಡಿದು ಔಟ್ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಎಲ್ಎಕ್ಸ್ ವೇರಿಯಂಟ್ ಪವರ್ ಸ್ಟೀರಿಂಗ್ ಬರುತ್ತೆ ಗಾಡಿನಲ್ಲಿ ಪವರ್ ವಿಂಡೋಸ್ ಮಾತ್ರ ಬರಲ್ಲ ಸೊ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸಿಂಗ್ ಬಂದ 1,95,000 ಕೋಟ್ ಮಾಡ್ತಾ ಇದೀ ಹಾ ಹಾ ವಿತ್ ಕೆ ನಂಬರ್ ನಿಮಗೆ 1,70,000 ಗೆ ಮಾಡ್ಸ್ಕೊಡ್ತೀನಿ ಸರ್ 1,70,000 ಕ್ಕೆ ಆಲ್ಟೋ 1,70,000 ಕ್ಕೆ ಆಲ್ಟೋ ಕೊಡ್ತೀನಿ ಎಲ್ಎಕ್ಸ್ ವೇರಿಯಂಟ್ ಮಾಡ್ಲ ಸರ್ 2010 10 ಮಾಡ್ಲ ಓಕೆ ಶಿಫ್ಟ್ ಇದೆ ಶಿಫ್ಟ್ ಡಿಸೈರ್ ಅಲ್ಲ ಸರ್ ಇದು ಹಾ ಶಿಫ್ಟ್ ಡಿಸೈರ್ ವಿಎಕ್ಸ್ ಏನು ಮಾಡ್ಲ ಸರ್ ಗಾಡಿ ಸರ್ ಮಾರುತಿ ಸುಜುಕಿ ಶಿಫ್ಟ್ ಡಿಸೈರ್ ವಿಎಕ್ಸ್ 2010 ಮಾಡೆಲ್ ಸಿಂಗಲ್ ಓನರ್ ಹಂಗೋ 60,000 ಡ್ರೈವ್ ಆಗಿದೆ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಬರುತ್ತೆ ಸರ್ ಸಿಂಗಲ್ ಓನರ್ ವೆಹಿಕಲ್ 60,000 ಕಿಲೋಮೀಟರ್ ಡ್ರಿವನ್ ಆಗಿದೆ ಟೈರ್ಸ್ ಎಲ್ಲಾನು ಚೆನ್ನಾಗಿದೆ ನೋಡ್ತಾನೆ ಇರಬಹುದು ಬಾಡಿ ಲೈನ್ ಎಲ್ಲಿಗೆ ಹೇಗಿದೆ ಅಂತ ನಿಮಗೆ ಡಿಕ್ಕಿ ಸ್ಪೇಸ್ ಜಾಸ್ತಿ ಬರುತ್ತೆ ಟೂರಿಂಗ್ ಎಲ್ಲ ಮಾಡೋರಿಗೆ ಒಂದು ಒಳ್ಳೆ ಬಜೆಟ್ ಕಾರ್ ಅಂತ ಹೇಳ್ಬೋದು ಶಿಫ್ಟ್ ಇದು ಸೊ ಕರ್ನಾಟಕ ಪಾಸಿಂಗ್ ಎಲ್ಲ ಮಾಡ್ಕೊಡ್ತೀರಾ ಸರ್ ವಿತ್ ಕರ್ನಾಟಕ ಪಾಸಿಂಗ್ 2,70,000 ಗೆ ಮಾಡಿಸ್ಕೊಡ್ತೀನಿ ವಿತ್ ಕರ್ನಾಟಕ ಪಾಸಿಂಗ್ 2,70,000 ಫ್ಯೂಚರ್ಸ್ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ಅಂಡ್ ಫ್ಯಾಬ್ರಿಕ್ ಸೀಟ್ ಕವರ್ಸ್ ಇದೆ ಅದು ಚೆನ್ನಾಗಿದೆ ಅಂಡ್ ಇನ್ಬಿಲ್ಟ್ ಸಿಸ್ಟಮ್ ಇದೆ ಗಾಡಿನಲ್ಲಿ ನೋಡಬಹುದು ಬಾಡಿ ಲೈನ್ ಎಲ್ಲ ಹೇಗಿದೆ ಅಂತ ತುಂಬಾ ನೀಟಾಗಿ ಮೇಂಟೈನ್ ಮಾಡೋರೆ ಆಕ್ಚುಲಿ ಹೇಳ್ಬೇಕಂದ್ರೆ HR ರಿಜಿಸ್ಟರ್ ವೆಹಿಕಲ್ VXI ವೇರಿಯಂಟ್ ಶಿಫ್ಟ್ ಸರ್ ಇನ್ನೊಂದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್ ಸರ್ ಫೈನಲ್ 2,65,000 ಗೆ ಮಾಡಿಸ್ಕೊಡ್ತೀನಿ ಹೋಗಿ ಸರ್ 2,65,000 ಕ್ಕೆ ವಿತ್ ಕರ್ನಾಟಕ ನಂಬರ್ ಡಿಸೈರ್ ಕೊಡ್ತಾ ಇದ್ದೀರಾ ನೋಡ್ತಾ ಇರಬಹುದು ಒಂದು ಮಾರುತಿ ಸುಜುಕಿ ಜೆನ್ ಎಸ್ಟಿಲೋ ಇದೆ ಡೀಟೇಲ್ಸ್ ಹೇಳಿ ಸರ್ ಸರ್ 2009 ಮಾಡೆಲ್ ಜೆನ್ ಎಸ್ಟಿಲೋ VXI ಇರೋದು ಸೆಕೆಂಡ್ ಓನರ್ OR ರಿಜಿಸ್ಟ್ರೇಷನ್ ಒರಿಸ್ಸಾ ರಿಜಿಸ್ಟ್ರೇಷನ್ ಇರೋದು ಜಸ್ಟ್ 39,000 ಡ್ರೈವ್ ಆಗಿದೆ ಸರ್ 39,000 ಕಿಲೋಮೀಟರ್ ಅಷ್ಟೇ ಡ್ರಿವನ್ ಆಗಿರೋದು ಪೆಟ್ರೋಲ್ ಗಾಡಿ ಇದು ನೋಡಬಹುದು ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ VXI ವೇರಿಯಂಟ್ ಅಲ್ಲ ಸರ್ VXI ವೇರಿಯಂಟ್ ಎಷ್ಟು ಬರುತ್ತೆ ಸರ್ ಮೈಲೇಜ್ ಎಲ್ಲ ಸರ್ ಮೈಲೇಜ್ ನಿಮಗೆ ಸಿಟಿದಲ್ಲಿ ಆರಾಮಾಗಿ ಒಂದು 17-18 ಬರುತ್ತೆ ಹೈವೇದಲ್ಲಿ 20-22 ಬರುತ್ತೆ ಸರ್ 20-22 ನೂ ಬರುತ್ತಾ ಅಂಡ್ ನೋಡಬಹುದು ಇಂಟೀರಿಯರ್ ವೈಸ್ ಕೂಡ ನೀವು ಇಂಟೀರಿಯರ್ ಎಲ್ಲ ಪೂರ್ತಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ಸರ್ ಲೆದರ್ ಸೀಟ್ ಕವರ್ಸ್ ಇದೆ ಅಂಡ್ ಈ ಗಾಡಿನ ಜಾಸ್ತಿ ಲೇಡೀಸ್ ಯೂಸ್ ಮಾಡ್ತಾರೆ ಯಾಕಂದ್ರೆ ಸ್ವಲ್ಪ ಹೈಟ್ ಅಲ್ಲಿ ಓಡಿಸೋಕು ಚೆನ್ನಾಗಿರುತ್ತೆ ಕಾಂಪ್ಯಾಕ್ಟ್ ಆಗಿ ಅದರಿಂದ ಸುಮಾರು ಜನ ಕೇಳ್ತಾ ಇರ್ತಾರೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ 4 ಪೆಟ್ರೋಲ್ ಅಲ್ಲ ಸರ್ ಇದು ಹಾ ಪೆಟ್ರೋಲ್ ಎಷ್ಟು ಹೇಳ್ತೀರಾ ಸರ್ ಫೈನಲ್ ಹೇಳಿ 1,65,000 ಕೋಟ್ ಮಾಡ್ತಾ ಇದೀನಿ 1,45,000 ಗೆ ಮಾಡಿಸ್ಕೊಡ್ತೀನಿ ಸರ್ 1,45,000 ಗೆ ಮಾಡಿಸ್ಕೊಡ್ತೀನಿ ಫೈನಲ್ ಸರ್ ಅದು ಬನ್ನಿ ಮುಂದೆ ಬರಲಿ ಏನಿರೋದು ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತೀನಿ ಓಕೆ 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 ಒಂದು ಹ್ಯುಂಡೈ i10 ಇದೆ ಸೊ ಡೀಟೇಲ್ಸ್ ಎಲ್ಲ ತಗೊಳ್ಳೋಣ ಇದರದ್ದು ಇದೆಷ್ಟೇ ಮಾಡಿ ಸರ್ 2008 ಮಾಡೆಲ್ ಹ್ಯುಂಡೈ i10 ಮ್ಯಾಗ್ನಾ ABS ಇದು ಹಾ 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 ಇದರಲ್ಲಿ ನಿಮಗೆ ಏರ್ ಬ್ಯಾಗ್ ABS ಎಲ್ಲ ಬರುತ್ತೆ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ಪವರ್ ವಿಂಡೋಸ್ ಎಲ್ಲ ಬರುತ್ತಾ ಅದೇ ಟಾಪ್ ಎಂಡ್ ಆಗಿರೋದ್ರಿಂದ ಪ್ರತಿಯೊಂದೂ ಇದೆ ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ ಅಂಡ್ ಇನ್ಬಿಲ್ಟ್ ಸಿಸ್ಟಮ್ ಇದೆ ಫ್ಯಾಬ್ರಿಕ್ ಸೀಟ್ ಕವರ್ಸ್ ಬರುತ್ತೆ ಒಂದು ನೀಟಾಗಿ ಮೇಂಟೈನ್ ಮಾಡೋರೆ ಗಾಡಿನ ಇದು ಮೈಗ್ರೇಟೆಡ್ ಗಾಡಿ ಅಲ್ಲ ಸರ್ ಇದು ಆಕ್ಚುಲಿ ಇರೋದು ಜಿಆರ್ಖಂಡ್ ವೆಹಿಕಲ್ ಕೆ ನಂಬರ್ ಮಾಡಿಸ್ಕೊಡ್ತೀನಿ ವಿತ್ ಕೆ ರಿಜಿಸ್ಟ್ರೇಷನ್ ನಿಮಗೆ 2,20,000 ಗೆ ಮಾಡಿಸ್ತೀನಿ 2,20,000 ಕರ್ನಾಟಕ ನಂಬರ್ ಜೊತೆ ಸೇರ್ಸ್ ಕೊಟ್ಬಿಡ್ತೀರಾ ಓಕೆ ಮಾಡ್ಲು ಸರ್ ಇದು 2008 ಸಿಂಗಲ್ ಓನರ್ ವೆಹಿಕಲ್ ಜಸ್ಟ್ 70,000 ಡ್ರೈವ್ ಆಗಿದೆ ಅಂಡ್ ಫೈನಲ್ ಪ್ರೈಸ್ ಹೇಳಿ ಸರ್ ಇನ್ನೊಂದು ಫೈನಲ್ ಪ್ರೈಸ್ 2,15,000 ಗೆ ಮಾಡಿಸ್ಕೊಡ್ತೀನಿ ಇನ್ನೊಂದು ಪ್ರೈಸ್ ಹೇಳಿ ಸರ್ 2,10,000 ಸರ್ 2,10,000 ಟಾಪ್ ಎಂಡ್ i10 ಕೊಡ್ತಾವ್ರೆ ನೋಡಿ ಯಾರಿಗೆ ಬೇಕೋ ಬಂದು ತಗೊಳ್ಳಿ ಅದು ಕೂಡ ಕರ್ನಾಟಕ ನಂಬರ್ ಗಾಡಿ ನೀವಿನ್ನು ಆಟೋಮೊಬೈಲ್ಸ್ ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಅದರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ ಸೊ ನಾನು ಅಪ್ಡೇಟ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ